ನಮಸ್ಕಾರ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ ಇಂದು ನಾವು ಮಹಾಕವಿ ಕುವೆಂಪು ವಿರಚಿತ ಶ್ರೀರಾಮಾಯಣ ದರ್ಶನಂನ ಅಯೋಧ್ಯಾಸಂಪುಟಾದ ಚಿಲಾ ತಪಸ್ವಿನಿಯ ಮೂರನೇ ಭಾಗವನ್ನು ತಿಳಿಯೋಣ ಬನ್ನಿ ಆ ಕಡೆ ಹೂ ತೋಟದಲ್ಲಿ ವಿಧಿವಿಲಾಸಕ್ಕೆ ತನ್ನ ಸೇವೆಯನ್ನು ಸಲ್ಲಿಸುವ ಸುಕಾರ್ಯದಲ್ಲಿ ತೊಡಗಿ ಮನ್ಮಥನು ಮದನನೊಡಗೂಡಿ ನಾನಾ ವಿಧವಾದ ಹೂವು ಎಲೆಗಳನ್ನು ನೋಡುವವರಲ್ಲಿ ಅನುರಾಗ ಪ್ರಚೋದನೆಯಾಗುವಂತೆ ವರ್ಣರಾಗಗಳಿಂದಲೂ ಗಂಧಗಳಿಂದಲೂ ಶೃಂಗರಿಸುತ್ತಿದ್ದನು ಲಕ್ಷ್ಮಣನೊಡನೆ ಕೊಳದ ನೀರಿಗೆ ಕಲ್ಲೆಸೆವು ಆಟದಲ್ಲಿದ್ದ ರಾಮನ ಮನಮೋಹಕ ಮೂರ್ತಿಯನ್ನು ಕಲಾಪುರುಷನೇ ರೋಮಾಂಚನಗೊಳ್ಳುವಂತೆ ಸೀತೆಯು ಮಲ್ಲಿಗೆಯ ಪೊದೆಯ ಮರೆಯಲ್ಲಿ ನಿಂತು ದಿಟ್ಟಿಸಿದಳು ನಿತ್ಯವೂ ತನ್ನ ಕನಸಿನಲ್ಲಿ ಕಾಣುತ್ತಿದ್ದ ತಾನರಿಯದ ಆ ಅಪರಿಚಿತ ನೀಲ ದೇಹಿಯನ್ನು ಆಶ್ಚರ್ಯದಿಂದ ದಿಟ್ಟಿಸಿ ನೋಡಿದಳು ರೂಪಸಾಗರದಿಂದ ಎದ್ದು ಬಂದ ಸೌಂದರ್ಯ ಸೂರ್ಯನಂತೆ ಅವನು ಮನೋಹರವಾಗಿದ್ದನು ಅವಳ ಮನಸ್ಸಿನ ಅನುರಾಗವನ್ನು ಪ್ರತಿಬಿಂಬಿಸುವಂತೆ ಅವಳ ಮುಖವು ಸಂಜೆ ಅರಳುವ ಬೆಟ್ಟದ ತಾವರೆಯಂತೆ ಓಕುಳಿಯ ಬಣ್ಣವನ್ನು ತಾಳಿತು ಜನಕನ ಪುತ್ರಿಯರು ಕಾರಣವನ್ನು ಕೇಳಿದಾಗ ಸೀತೆಯು ಅಲ್ಲಿ ನಿಲ್ಲಲಾರದೆ ಬಹಳ ಬಳಲಿದವಳಂತೆ ನಿಟ್ಟುಸಿರು ಬಿಡುತ್ತಾ ಮನೆಗೆ ಹಿಂದಿರುಗಿದಳು ಊರ್ಮಿಳೆ ಅಕ್ಕನ ಕಣ್ಣೀರನ್ನು ಒರೆಸಿ ಪ್ರೀತಿಯಿಂದ ಆಲಂಗಿಸಿ ಹೇಳಕ್ಕ ಹೇಳು ಸಂಕಟ ಎಂದು ಅಳುತ್ತಾ ಕೇಳಲು ಸೀತೆ ತನ್ನ ಮನವನ್ನು ಈ ರೀತಿ ತೋಡಿಕೊಂಡಳು ತಂಗಿ ನಾನು ಇದುವರೆಗೂ ಒಂದು ಸ್ವಂತ ವಿಷಯವನ್ನು ನಿನಗೆ ಹೇಳಿರಲಿಲ್ಲ ಕೇಳು ಬಾಲ್ಯದಿಂದಲೂ ನನಗೆ ಅರ್ಥವಾಗದ ಒಂದು ಅನುಭವ ನಿತ್ಯವೂ ಆಗುತ್ತಿದೆ ಆಕಾಶವೆಲ್ಲವೂ ಬಂದು ನನ್ನನ್ನು ಅಪ್ಪಿಕೊಂಡು ಎದೆಯಲ್ಲಿ ಲೀನವಾದಂತೆ ಸಮುದ್ರವು ಮೇರೆ ಮೀರಿ ಉಕ್ಕಿ ನನ್ನನ್ನು ಮುಳುಗಿಸುತ್ತಿರಲು ನಾನೇ ಸಮುದ್ರದ ಒಡತಿಯಾದಂತೆ ಭೂಮಂಡಲವೇ ಕರಗಿ ಬಂದು ಹೆಣ್ಣು ಶಿಶುವಾಗಿ ನನ್ನ ತೊಡೆಯಲ್ಲಿ ನಲಿದಂತೆ ನದಿ ಕಾಡು ಭೂಮಿ ಆಕಾಶ ಪರ್ವತಶ್ರೇಣಿ ಹಗಲು ರಾತ್ರಿ ನಕ್ಷತ್ರಗಳು ಬೆಳದಿಂಗಳು ಸೂರ್ಯ ಎಲ್ಲವೂ ನನ್ನ ದೇಹದಲ್ಲಿ ಐಕ್ಯವಾಗಿ ನಾನೇ ತ್ರಿಭುವನ ಲಕ್ಷ್ಮಿಯಾದಂತೆ ಮೊದಮೊದಲು ಹೆದರಿದೆನು ಹೇಳಲು ಹೋದಲು ತೊದಲುದೆನು ಮೂಕಿಯ ಕಂಡ ಅಪೂರ್ವ ಅನುಭವದಂತೆ ಆಯಿತು ಲಂಕಾಧಿಪತಿ ದಶಶಿರನು ತಂದೆಯ ಬಳಿಗೆ ಶಿವನ ಧನಸ್ಸನ್ನು ಮುರಿಯಲು ಬಂದ ದುರ್ದಿನದ ರಾತ್ರಿ ಶಿವನನ್ನು ಕಣ್ಣೀರನ್ನೇ ಅಭಿಷೇಕ ಮಾಡಿ ಧ್ಯಾನಿಸುತ್ತಿದ್ದಾಗ ಪುನಃ ಆದ ಅನುಭವವನ್ನು ಏನು ಹೇಳಲಿ ನಾನು ಭೂಮಿ ಆಕಾಶ ಸಾಗರ ನಕ್ಷತ್ರಗಳು ಎಲ್ಲವೂ ಒಂದಾಗಿ ನನ್ನ ಒಡಲನ್ನು ಸೇರಿದಂತೆ ಕನಸಾಯಿತು ಪ್ರಜ್ಞೆ ಇಲ್ಲದೆ ನಿಶ್ಚೇತನಳಾಗಿದ್ದ ನನಗೆ ಆ ಕನಸಿನಲ್ಲಿ ಒಂದು ರಮಣೀಯವಾದ ನೀಲಮೇಘ ಸರ್ವ ಲೋಕ ಸುಂದರ ಮೂರ್ತಿಯ ದರ್ಶನವಾಯಿತು ಅಂದಿನಿಂದ ಪ್ರತಿ ರಾತ್ರಿಯೂ ಸ್ವಪ್ನದಲ್ಲಿ ಆ ವಿಗ್ರಹ ಕಾಣಿಸುತ್ತಿದೆ ನಮ್ಮ ತೋಟದ ಕೊಳದ ಬಳಿ ಇಂದು ನಿಂತಿದ್ದ ಆಕಾಶ ಸದೃಶವಾದ ನೀಲಕಾಂತಿಯ ತರುಣನಲ್ಲಿ ಅದೇ ರೂಪವನ್ನು ನಾನು ಕಂಡೆನು ಸೀತೆಯು ಮಾತು ಮುಗಿಸುವ ಮೊದಲೇ ಗೆಳತಿಯರು ಸಂತೋಷದ ಸುದ್ದಿಯನ್ನು ತೆಗೆದುಕೊಂಡು ಓಡಿ ಬಂದರು ಅಕ್ಕ ನೀನು ನೋಡಿದವನ ಹೆಸರು ರಾಮನಂತೆ ರವಿಕುಲದ ದೊರೆ ದಶರಥನ ಮಗನಂತೆ ಅಯೋಧ್ಯೆಗೆ ಅರಸನಾಗುವವನಂತೆ ಬಿಲ್ಲನ್ನು ಮುರಿದರೆ ನಿನ್ನ ಪತಿಯಾಗುವನಂತೆ ನಾಳೆಯೇ ಬಿಲ್ಲಿನ ಪರೀಕ್ಷೆಯಂತೆ ಹೇಳಕ್ಕ ಬಾ ಬಿಲ್ಲು ಮುರಿಯುವಂತೆ ಪಾರ್ವತಿಯನ್ನು ಪ್ರಾರ್ಥಿಸೋಣ ಶಿವನಿಗೆ ಸೋಲು ಖಂಡಿತ ಬಿಲ್ಲನ್ನು ಹೂಡುವುದಂತೆ ಬಿಡು ನಾನು ಪ್ರೀತಿಸುವವನಿಗೆ ಈ ಪರೀಕ್ಷೆ ಏಕೆ ಜಗದೇಕ ವೀರನಿಗೆ ಈ ಹಾಳು ಪದ್ಧತಿಯ ಎಡರು ತೊಡರು ಏಕೆ ತುಕ್ಕಡರಿ ಮುರಿಯಲಿ ಆ ಶಿವನ ಬಿಲ್ಲು ಎಂದು ಸೀತೆ ಆಶಿಸಿದಳು ಅದೇ ಬಿಲ್ಲು ಬೇರೆ ಕ್ಷುದ್ರ ರಾಜರುಗಳಿಂದಲೂ ಲಂಕೇಶನಿಂದಲೂ ದಶರಥನ ಕುವರಿನಿಗಾಗಿ ತನ್ನನ್ನು ಅಂದಿನಿಂದ ಇಂದಿನವರೆಗೂ ಕಾಪಾಡುತ್ತಿತ್ತು ಎಂಬುದನ್ನು ಮರೆತಳು ಹಿಂದೆ ರಾವಣನು ಬಂದ ಆ ದಿನ ಓ ದನಸೇ ಬಾಲೆಯನ್ನು ಕಾಪಾಡು ಕೈ ಮುಗಿದು ಕಾಲಿಗೆ ಬೀಳುವೆ ಬಾಗದಿರು ಉರಿಯದಿರು ರಾಕ್ಷಸನು ಎತ್ತದಂತೆ ಇಂದ್ರ ನೀಲ ಪರ್ವತದಷ್ಟು ಭಾರವಾಗಿ ನನ್ನನ್ನು ಕಾಪಾಡು ಎಂದು ಬೇಡಿದ ಅದೇ ಸೀತೆ ಇಂದು ಓದನುವೆ ಕರಿಯಂತೆ ಹಗುರಾಗು ಬಳ್ಳಿಯಂತೆ ಬಾಗು ರಾಮನ ಕೈಯಲ್ಲಿ ಮುರಿದು ಬೀಳು ಎಂದು ನಾನಾ ವಿಧವಾಗಿ ಬೇಡಿದಳು ಎಂದ ಮೇಲೆ ನಿಂದಾಸ್ತುತಿಗಳೆಲ್ಲವೂ ಸಮಯವನ್ನು ಅವಲಂಬಿಸುತ್ತಿರುತ್ತವೆ ಅಲ್ಲವೇ ರಾಮನ ತೋಳಿನ ಬಲಕ್ಕೆ ತನ್ನ ಪ್ರೇಮದ ಬಲವನ್ನು ಸೇರಿಸಲು ಸೀತೆಯು ವ್ರತಾಧಾರಿಯಾಗಿ ಹೃದಯದಲ್ಲಿ ಶಿವನನ್ನು ನೆಲೆಗೊಳಿಸಿಕೊಂಡು ರಾತ್ರಿಯ ನಿದ್ಯೆಯನ್ನು ನೈವೇದ್ಯ ಮಾಡಿ ಪೂಜಿಸಿದಳು ಪೂರ್ವಾಚಲದ ತುದಿಯಲ್ಲಿ ಅರುಣೋದಯದ ಬೆಳಕು ಕಾಣಿಸಿತು ಯಜ್ಞಶಾಲೆಯಲ್ಲಿ ಜನರು ಸೇರಿದರು ತನ್ನ ವಂಶದವನಾದ ಶ್ರೀರಾಮನು ಸಾಹಸದಿಂದ ಯಶಸ್ವಿಯಾಗುವುದನ್ನು ನೋಡುವ ವಾತ್ಸಲ್ಯದ ಉದ್ದೇಶದಿಂದ ಕೆಂಪಾಗಿ ಸೂರ್ಯದೇವನು ಪೂರ್ವದಲ್ಲಿ ಉದಯಿಸಿದನು ತಂದ ಆ ಬಿಲ್ಲಿನ ಮೇಲೆ ಉದಯ ಕಾಲದ ಕೆಂಬಳಕು ಬೀಳಲು ಅದು ಇನ್ನೂ ಭಯಂಕರವಾಗಿ ಕಂಡಿತು ಹೆಂಗಳೆಯರ ಮಧ್ಯದಲ್ಲಿ ತರುಣಿಯರೊಡನೆ ಕುಳಿತಿದ್ದ ಸೀತೆಯ ಮನಸ್ಸಿನಲ್ಲಿ ತನ್ನ ಪ್ರಾಣಪ್ರಿಯನಾದ ರಾಮನ ವಿಜಯದ ಬಗ್ಗೆ ಶಂಕೆ ಭರವಸೆ ಇವುಗಳು ಉಯ್ಯಾಲೆಯ ಂತೆ ತೂಗುತ್ತಿತ್ತು ಅವು ಚಿತ್ತುದ್ವೇಗದ ಶೂಲ ಮೇಲೆ ಕುಳಿತಿರುವಳೋ ಎನ್ನುವಂತೆ ಅವಳ ಎದೆ ನಡುಗುತ್ತಿತ್ತು ನೋಡುತ್ತಿದ್ದಂತೆ ಯಜ್ಞಕುಂಡದಿಂದ ಏಳುವ ಅಗ್ನಿಜ್ವಾಲೆಯಂತೆ ಕೌಶಿಕನ ಪಕ್ಕದಲ್ಲಿ ಕುಳಿತಿದ್ದ ರಾಮನು ಎದ್ದನು ಕಣ್ಮನಗಳನ್ನು ಸೂರೆಗೊಳ್ಳುತ್ತಿದ್ದ ರಾಮನನ್ನು ಕಂಡ ಕೂಡಲೇ ಜನರು ಚಪ್ಪಾಳೆ ಇಟ್ಟು ಜಯವಾಗಲಿ ಎಂದು ಹರ್ಷಧ್ವನಿ ಮಾಡಿದರು ತುಂಬಿದ ಹೊಳೆಯು ದಡದ ಎರಡು ಸಾಲುಗಳ ನಡುವೆ ಹರಿಯುವಂತೆ ರಾಮನ ಮೀತ ಗಾಂಭೀರ್ಯದಿಂದ ಶಿವಧನಸ್ಸಿನ ಬಳಿಗೆ ಬಂದನು ಆ ಸೌಮ್ಯ ಮೂರ್ತಿಯನ್ನು ಕಂಡು ಮುದುಕರು ಮರುಗಿದರು ಆ ಶಿವನ ಕೋದಂಡದ ಸಮೀಪದಲ್ಲಿ ನಿಂತಿದ್ದ ಕೋಮಲನಾದ ರಾಮನನ್ನು ನೋಡಿ ತಾಯಂದಿರು ಎದೆ ಕರಗಿತು ಆಹಾ ಆ ಧನಸ್ಸು ಎಲ್ಲಿ ಈ ಶಿಶುವಲ್ಲಿ ಸಿಡಿಲು ಎಲ್ಲಿಯದು ಹೂವು ಎಲ್ಲಿಯದು ಜಿಂಕೆಗೆ ಕಾಳಸರ್ಪವನ್ನು ಕೋಡಿನಿಂದ ತಿವಿದು ಕೊಲ್ಲಲಾಗುತ್ತದೆಯೇ ಗೆಲ್ಲಲಾಗುವುದೇ ಬದುಕಲು ಸಾಧ್ಯವೇ ಅಯ್ಯೋ ಎಂದು ಹೆಂಗಳೆಯರು ಹೆಂಗರುಳು ಪರಿತಪಿಸಿದರು ಅವನ ಸೌಂದರ್ಯವನ್ನು ಮೆಚ್ಚಿಕೊಂಡು ಅಶುಭವನ್ನು ನಿವಾರಿಸುವಂತೆ ರಾಮನನ್ನು ತಮ್ಮ ನೋಟದಿಂದಲೇ ಹರಸಿದರು ನೆರೆದಿದ್ದ ಜನಸಮೂಹವು ತದೇಕ ಚಿತ್ತದಿಂದ ಆ ಭೈರವ ಮುಹೂರ್ತವನ್ನು ನಿರೀಕ್ಷಿಸುತ್ತಾ ವರ್ಣಚಿತ್ರದಂತೆ ನಿಶ್ಶಬ್ದತೆಯ ಸಾಗರದಲ್ಲಿ ಮುಳುಗಿತ್ತು ಶಾಂತಿ ಸ್ಥೈರ್ಯ ಧೈರ್ಯ ನಿಧಿಯೇ ಎನ್ ಎನ್ನುತ್ತಿದ್ದಂತೆ ರಾಮನು ಆ ಧನಸ್ಸಿನ ಬಳಿ ನಿಂತು ತನ್ನ ಶಕ್ತಿಯನ್ನು ಅದರ ಭಾರದೊಡನೆ ಹೋಲಿಸಿ ನೋಡುವವನಂತೆ ಆ ಧನಸ್ಸನ್ನು ಪರೀಕ್ಷಿಸಿ ನೋಡಿ ಮುಗುಳು ನಗೆಯಿಂದ ನೆರೆದ ಸಭೆಗೆ ಕೈ ಮುಗಿದನು ಗುರು ಹಿರಿಯರನ್ನು ಸ್ಮರಿಸಿ ಮನಸ್ಸಿನಲ್ಲಿ ನಮಸ್ಕರಿಸಿದನು ಶಿವನ ಪಾದಗಳಿಗೆ ಮಾನಸಿಕ ಪೂಜೆಯನ್ನು ಸಲ್ಲಿಸುತ್ತಾ ಪೀತಾಂಬರವನ್ನು ಹುಟ್ಟಿದ್ದ ಕೋಮಲಾಂಗಿಯರ ಮಧ್ಯೆಯಲ್ಲಿ ಹೆ ಹಸುರು ಕಾಡಿನಲ್ಲಿ ಅಶೋಕ ಪುಷ್ಪದಂತೆ ನಾನಾ ವಿಧವಾದ ರತ್ನದ ಒಡವೆಗಳನ್ನು ಧರಿಸಿ ಕಂಗೊಳಿಸುತ್ತಿದ್ದ ಮೀನಾಕ್ಷಿಯಾದ ಮೈಥಿಲೆಯ ಕಡೆಗೆ ಪ್ರೇಮಪೂರಿತವಾಗಿ ನೋಟವನ್ನು ಬೀರಿ ಬಿಲ್ಲಿನ ಕಡೆಗೆ ತಿರುಗಿದನು ಬಾಗಿ ಹಣೆಯನ್ನು ಬಿಲ್ಲಿಗೆ ಮುಟ್ಟಿಸಿ ನಮಸ್ಕರಿಸಿ ಪ್ರಾಣಾಯಾಮನಾಗಿ ಎದ್ದು ನಿಂತನು ರವಿಕುಲನು ನಮಸ್ಕರಿಸಿ ಹೇಳುತ್ತಿದ್ದಂತೆಯೇ ಕೋದಂಡದಲ್ಲಿ ಮನೋಹರವಾದ ಶಿವಮೂರ್ತಿಯು ಉದ್ಭವಿಸಿ ಜಾನಕಿಯ ಕಣ್ಣಿಗೆ ಕಂಡುದದನ್ನು ಹೇಗೆ ವರ್ಣಿಸಲಿ ತಾಮ್ರವರ್ಣದ ಜಟೆಯಲ್ಲಿ ಚಂದ್ರನನ್ನು ಮತ್ತು ದೇವಗಂಗೆಯನ್ನು ಧರಿಸಿ ಸರ್ಪಭೂಷಣನಾಗಿ ಭಸ್ಮಾಧಾರಿಯಾಗಿ ಆನೆಯ ಚರ್ಮವನ್ನು ಉಟ್ಟು ಭಯಾನಕವಾದ ತ್ರಿಶೂಲವನ್ನು ಹಿಡಿದಿದ್ದ ಮಂಗಳಕರನಾದ ತ್ರಿನೇತ್ರನನ್ನು ಕೈ ಎತ್ತಿ ಕುಲದ ಶ್ರೀರಾಮನನ್ನು ಹರಸಿ ಸೆಳೆಮಿಂಚು ಮೋಡದಲ್ಲಿ ಐಕ್ಯವಾಗುವಂತೆ ಬಿಲ್ಲಿನಲ್ಲಿ ಐಕ್ಯವಾದನು ದೇವೇಂದ್ರನನ್ನು ಹೊತ್ತು ಐರಾವತವು ದಿಕ್ಪಾಲರುಗಳಿಗೆ ಕೈಲಾಸಕ್ಕೆ ವೈಕುಂಠಕ್ಕೆ ಸತ್ಯಲೋಕಕ್ಕೆ ಹೋಗಿ ಪುನಃ ಅಮರಾವತಿಯನ್ನು ಹಿಂದಿರುಗುವುದು ದೇವವಾದ್ಯಗಳು ಕೇಳಿ ಸಂಭ್ರಮದಿಂದ ಸಂತೋಷ ಪಡುವುದು ಇಂದ್ರನನ್ನು ಬೀಳ್ಕೊಡುವಾಗ ವರುಣನು ತನ್ನ ಕೈಯಿಂದಲೇ ಅದರ ಮೈ ಸವರುವನು ಅಗ್ನಿಯು ತನ್ನ ಅಂಗಳದಲ್ಲಿ ಬೆಳೆದಿದ್ದ ಮಾವಿನ ಮರದ ಚಿಗುರು ಗೊಂಚಲುಗಳನ್ನು ಮುರಿದು ತಿನ್ನಲು ಕೊಡುವನು ಕುಬೇರನು ಅದರ ಸೊಂಡಿಲುಗಳ ಸೊಬಗನ್ನು ನೋಡಿ ಸವರಿ ಸಂತೋಷಪಡುವನು ಮಹೇಶ್ವರನು ತನ್ನ ಬೆಳ್ಳಿ ಬೆಟ್ಟದ ತಪ್ಪಲಿನಲ್ಲಿ ಬೆಳೆದು ಬೆಳೆದ ಎಲೆಯ ಹುಲ್ಲನ್ನು ಕಿತ್ತು ತಿನ್ನಲು ಕೊಟ್ಟು ಅದರ ರತ್ನ ಖಚಿತವಾದ ದೀರ್ಘ ದಂತಗಳನ್ನು ಬಣ್ಣಿಸುವನು ಕೊನೆಗೆ ಇಂದ್ರನನ್ನು ಶಚದೇವಿ ಅರಮನೆಯ ಪಚ್ಚೆಯ ಬಾಗಿಲ ಬಳಿ ಇಳಿಸಿ ಸುವರ್ಣದ ಸರಪಳಿಗಳಿಂದ ಬಿಡುಗಡೆ ಹೊಂದಿ ಬೇರೆ ಬೇರೆ ಲೋಕಗಳ ಆಹಾರವನ್ನು ಸವಿದ ತೃಪ್ತಿಯಿಂದ ತನಗಾರು ಸಮನಾರು ಎಂಬ ಹೆಮ್ಮೆಯಿಂದ ಆ ಗಜೇಂದ್ರನು ಸ್ವೇಚ್ಛೆಯಿಂದ ನಡೆಯುತ್ತಾ ರತ್ನದ ಧೂಳಿನ ಮರಳಲ್ಲಿ ಪ್ರವೇಶಿಸ ಪ್ರವೇಶಿಸುವ ಹರಿಯುವ ದೇವನದಿಯಲ್ಲಿ ಹಾಲಿನ ಅಲೆಗಳ ದಡಕ್ಕೆ ಅಪ್ಪಳಿಸಿ ಶಬ್ದ ಮಾಡುವಂತೆ ಧುಮುಕು ಇವನು ಹಾಲುಗಲ್ಲಿನ ಹೆಬ್ಬಂಡೆಯಂತೆ ಇದ್ದ ಐರಾವತವು ಹೊಳೆಯಲ್ಲಿ ಸ್ನಾನ ಮಾಡಿ ನಂದನವನಕ್ಕೆ ಹೋಗಿ ಕಲ್ಪವೃಕ್ಷ ಕ್ರೀಡಾವಿನೊಂದಿಗೆ ಮೈ ತಿಕ್ಕುವುದು ಅದರಿಂದ ಎತ್ತರವಾಗಿ ಬೆಳೆದಿದ್ದ ಬೃಹತ್ ದೇವವೃಕ್ಷದ ರೆಂಬೆಗಳು ಎರಡಕ್ಕೂ ಬಲಕ್ಕೂ ತೂಗಿ ತೊನೆದಾಡುವವು ದೇವಲೋಕದ ಪಕ್ಷಿಗಳು ಹೆದರಿ ಹಾರಿ ಹೋಗುವಂತೆ ಇಂದ್ರನ ಆನೆ ಗೀಳು ಗೀಳಿಡುವುದು ಹಾಲ್ನೊರೆಯ ಬಿಳುಪಿನ ಆ ಜಗವು ಹಾಗೂ ದೇವಗಜವು ತನ್ನ ನೀಳವಾದ ಹತ್ತು ಸೊಂಡಿಲುಗಳಿಂದಲೂ ಆ ಕಲ್ಪವೃಕ್ಷವನ್ನು ಹೆಬ್ಬಳ್ಳಿಯು ಹೆಮ್ಮರಕ್ಕೆ ಹುಬ್ಬುವಂತೆ ಸುತ್ತಿ ಹಿಡಿದು ಮದಸಿದ ಟಿವಿಯಿಂದ ಆ ಮರವು ಬಳ್ಳಿಯಂತೆ ಬಾಗುವ ಹಾಗೆ ಜಗ್ಗಿ ಎಳೆಯುವುದು ಆ ರೀತಿ ಬಿಳಿಯ ಆನೆಯ ಸೊಂಡಿಲಿನಂತಿದ್ದ ದೀರ್ಘವಾದ ತನ್ನ ತೋಳುಗಳಿಂದ ಶ್ರೇಷ್ಠನು ಸೀತಾ ಫಲಪ್ರಾಪ್ತಿಗಾಗಿ ಕಲ್ಪವೃಕ್ಷದಂತೆ ಬೃಹತ್ತರವಾಗಿದ್ದ ಬಿಲ್ಲನ್ನು ಬಳಸಿ ಹಿಡಿದೆತ್ತಿ ಏರಿಸಲು ಆ ಬಿಲ್ಲು ಬಳ್ಳಿಯಂತೆ ಬಾಗಿತು ಬಾಣವನ್ನು ಹೂಡಿ ಕಿವಿಯವರೆಗೂ ಎಳೆದಾಗ ಆ ಶಿವಧನಸು ಸಿಡಿಲಿನ ಧ್ವನಿ ಮಾಡುತ್ತಾ ಕಬ್ಬು ಮುರಿದಂತೆ ಮುರಿಯಿತು ಜಾನಕಿಯ ಸಂತಸದ ಕಣ್ಣುಗಳಿಂದ ಆನಂದಾಶ್ರವು ಕಬ್ಬಿನ ರಸದಂತೆ ಹರಿದವು ಸೇರಿದ್ದ ಜನಸಾಗರವು ಹರ್ಷದ ಅಲೆಗಳ ತೀರಕ್ಕೆ ಅಪ್ಪಳಿಸಿದವೋ ಎನ್ನುವಂತೆ ಜಯಧ್ವನಿಯನ್ನು ಮಾಡಿದರು ಮಳೆಗಾಲದಲ್ಲಿ ಆಲಿಕಲ್ಲುಗಳ ಮಳೆಯು ಸತತವಾಗಿ ಸುರಿಯುವಂತೆ ವಿವಿಧ ವರ್ಣಗಳ ವಿವಿಧ ಸುವಾಸನೆಯ ಪುಷ್ಪಗಳ ಮಳೆಯು ಹೂಮಾಳೆಯಾಯಿತು ತುಂಬಿ ತುಳುಕುತ್ತಿರುವ ಮಧುರ ಸುಖದ ಭಾರವನ್ನು ತಾಳಲಾರದೆ ಆನಂದಾಶ್ರುಗಳನ್ನು ಸುರಿಸುತ್ತಾ ಋಷಿಯ ಪಾದಗಳಿಗೆ ಜನಕನು ಕೃತಜ್ಞತೆಯಿಂದ ಬಾಗಿ ನಮಸ್ಕರಿಸಿದನು ಹುಟ್ಟನ್ನು ತ್ಯಜಿಸಿದ ಹೆಜ್ಜೆಯನ್ನು ಗುಂಪಾಗಿ ಸೇರಿ ಝೇಂಕಾರ ಮಾಡುತ್ತಿವೆಯೋ ಎನ್ನುವಂತಿದ್ದ ಜನಸಮೂಹದ ಮಧ್ಯೆ ನಡೆದು ಜನಕನು ರಘುಕುಲೋ ತನ್ನ ಇಷ್ಟ ದೇವತೆಯನ್ನು ಆಲಂಗಿಸಿಕೊಳ್ಳುವಂತೆ ಅಪ್ಪಿಕೊಂಡನು ಅಷ್ಟರಲ್ಲಿ ಸಂಭ್ರಮಗೊಂಡಿದ್ದ ಸಖಿಯರ ಮಧ್ಯದಲ್ಲಿ ಕೈಯಲ್ಲಿ ವಿಜಯಮಾಲೆಯನ್ನು ಹಿಡಿದು ಸೀತೆಯು ಮೋಹಿನಿಯೋ ತ್ರಿಭುವನ ರತಿಯೋ ವೈಯಾರ ಸುಂದರಿಯೋ ಅಥವಾ ಹಿಮಚಿಖರಾದ ಮಾನಸ ಸರೋವರದಲ್ಲಿ ಹುಟ್ಟಿ ವನದೇವಿಯರ ಸೇವೆಯನ್ನು ಸ್ವೀಕರಿಸಿ ಮುಂದುವರೆದು ಸಾಗರ ರಾಜನನ್ನು ಸೇರುವ ತವಕದಿಂದ ಪ್ರವಹಿಸುವ ಗಂಗಾದೇವಿಯ ಪ್ರವಾಹವೋ ಎನ್ನುವಂತೆ ಮನ್ಮಥ ಸದೃಶನಾದ ರಾಮನಲ್ಲಿಗೆ ತೇಲಿಬಂದಳು ವಿವಿಧ ವಾದ್ಯಗಳಿಂದ ಸುಖಕರವಾದ ಸುಖರಸದ ಮಧುರ ಮಂಗಳ ಗೀತೆಯು ಹರಿದು ಬರುತ್ತಿರಲು ಸೀತೆಯು ರಾಮನಿಗೆ ಮಾಲೆ ಹಾಕಿದಳು ಗೌರವರ್ಣದ ಸೀತೆಯು ಶ್ಯಾಮಲ ವರ್ಣದ ರಾಮನಿಗೆ ಹಾರ ಹಾಕಿದುದು ಭೂದೇವಿಯು ಬಿಳಿ ನೊರೆಗಳಿದ್ದ ಅಲೆಗಳನ್ನು ಜೋಡಿಸಿ ರಚಿಸಿದ ಹಾರವನ್ನು ಸಮುದ್ರ ರಾಜನಿಗೆ ಹಾಕಿದಳು ಎನ್ನುವಂತಿತ್ತು ವಿಶ್ವಾಮಿತ್ರ ಮುನಿಯು ಅವನ ಸಮ್ಮತಿ ಪಡೆದು ಪಡೆದ ಜನಕ ರಾಜನ ಅಪ್ಪಣೆಯಂತೆ ದೂತರು ಮೂರು ಹಗಲು ಮೂರು ರಾತ್ರಿ ನಿಲ್ಲದೆ ಪ್ರಯಾಣ ಮಾಡಿ ಸಾಕೇತ ಪಟ್ಟಣವನ್ನು ತಲುಪಿದರು ಮಕ್ಕಳ ಬರುವಿಕೆಯನ್ನು ನಿರೀಕ್ಷಿಸುತ್ತಾ ಚಿಂತಿತನಾಗಿದ್ದ ದಶರಥನಿಗೆ ಶುಭವಾರ್ತೆಯನ್ನು ಭಿನ್ನವಿರಿಸಿದರು ಅಯೋಧ್ಯೆಯ ಸಂತೋಷದಿಂದ ಕಡಲಿನಂತೆ ಉಕ್ಕಿತು ಮಗನ ಅಭ್ಯುದಯವನ್ನು ತಿಳಿದ ಕೌಸಲ್ಯ ಸಂತೋಷಕ್ಕೆ ಮೇರೆಯಿಲ್ಲದಂತಾಯಿತು ಮಗನ ಮಂಗಳ ಮೂರ್ತಿಯ ಪಕ್ಕದಲ್ಲಿ ಚೆಲುವಾದ ಪ್ರೀತಿಯ ಸೊಸೆಯ ಗುಣರೂಪಗಳನ್ನು ಮನದಲ್ಲಿ ಚಿತ್ರಿಸಿಕೊಂಡು ಸಂತೋಷಪಟ್ಟಳು ದಶರಥನು ಮಕ್ಕಳು ರಾಣಿಯರು ಪರಿವಾರ ಗುರು ಮಂತ್ರಿ ಬಂಧು ಬಾಂಧವರು ಪುರಪ್ರಮುಖರು ಮೊದಲಾದ ರೊಡಗೂಡಿ ಸೈನ್ಯ ಸಮೇತನಾಗಿ ನಾಲ್ಕು ದಿನಗಳಲ್ಲಿ ಮಿಥಿಲಾ ಪಟ್ಟಣವನ್ನು ಸೇರಿದನು ಬೀಗರನ್ನು ಸಂಭ್ರಮದಿಂದ ಬರಮಾಡಿಕೊಂಡು ಮಿಥಿಲೆ ಸಂಭ್ರಮಪಟ್ಟಿತು ಶಶಿಕುಲದವರೊಡನೆ ಬಾಂಧವ್ಯ ಬೆಳೆಸುವುದು ರವಿಕುಲದವರ ಹಣೆಗೆ ತಿಲಕ ಪ್ರಾಯವು ಎನ್ನುವಂತೆ ಸೀತಾರಾಮರ ಮದುವೆ ನೆರವೇರಿತು ಭೂಮಿ ನಲಿಯಿತು ದೇಶ ದೇಶದ ಜನ ಸಂತೋಷಪಟ್ಟರು ಸಂಭ್ರಮದಲ್ಲಿದ್ದ ಇದ್ದ ಸಂಭ್ರಮವು ಲೀನವಾಯಿತು ಕಲ್ಲು ಸಕ್ಕರೆಗೆ ಜೇನು ಬೆರೆತಂತೆಯೂ ಮದುವೆ ನೆರವೇರಿತು ಭೂಪಾಲ ಜನಕನ ಮನದಾಸೆಯನ್ನು ಒಪ್ಪಿಕೊಂಡು ಲಕ್ಷ್ಮಣನು ಊರ್ಮೆಳೆಯನ್ನು ದುಂಬಿಯು ವಸಂತ ಕಾಲದ ಮೊಗ್ಗನ್ನು ಒಪ್ಪುವಂತೆ ಮಡದಿಯಾಗಿ ಸ್ವೀಕರಿಸಿದನು ಶತ್ರುಘ್ನನಿಗೆ ಶ್ರುತಕೀರ್ತಿಯು ಒಲುಮೆಯ ಮಡದಿಯಾದಳು ಕೈಕೇಯು ತನ್ನ ಸುಂದರನಾದ ಭರತಿಗೆ ಭರತನಿಗೆ ಮಾಂಡವಿಯನ್ನು ಸತಿಯಾಗಿ ಪಡೆದಳು ಆತಿಥ್ಯದ ಮಂಗಳ ಕಾರ್ಯವು ದೇವನಗರಿಯನ್ನೇ ಸೂರೆಗೊಂಡಂತೆ ಏಳು ಹಗಲು ಏಳು ರಾತ್ರಿ ನಡೆಯಿತು ತರುವಾಯು ಮಿಥಿಲೆಯಿಂದ ಸಾಕೇತ ನಗರಕ್ಕೆ ಮದುವೆಯ ಮರುದಿ ದಿಬ್ಬಣದ ಮೆರವಣಿಗೆ ಹೊರಟಿತು ಅದನ್ನು ಹೇಗೆ ವರ್ಣಿಸಲಿ ಆ ಅರಸಿಯರಿಬ್ಬರ ಸಂಪತ್ತು ಒಂದುಗೂಡಿ ಕುಬೇರ ಮತ್ತು ಇಂದ್ರ ಇವರು ಒಂದಾಗಿ ಅಮರಾವತಿಯನ್ನು ಅಲಕಾವತಿಗೆ ಪಯಣ ಮಾಡಿದರೋ ಎನ್ನುವ ರೀತಿಯಲ್ಲಿ ಮರುದಿಬ್ಬಣದ ಮೆರವಣಿಗೆ ಹೊರಟಿತು ಮಡಿವಸ್ತ್ರ ತೇರು ಆನೆ ರತ್ನಗಂಬಳಿ ಹಸು ಕಾಲಾಳು ಮುತ್ತು ಹವಳ ದಾಸಿ ಮೊದಲಾದ ಶ್ರೀಮಂತಿಕೆಯ ನಾನಾ ಬಳುವಳಿ ಸಹಿತ ಜನಕರಾಜನು ದಶರಥನು ಪುನಃ ಮಿಥಿಲೆಗೆ ಬೀಳ್ಕೊಟ್ಟನು ರಾಜಮಾರ್ಗವನ್ನು ಹಿಡಿದು ಮಂಗಳ ವಾದ್ಯಗಳೊಡನೆ ನಡೆದು ಬರುತ್ತಿದ್ದ ದೀರ್ಘವಾದ ಮೆರವಣಿಗೆಗೆ ಇದ್ದಕ್ಕಿದ್ದ ಹಾಗೆ ಅಪಶಕುನಗಳೇ ಕಾಣಿಸಿದವು ಶಕುಂತ ಪಕ್ಷಿಗಳು ದುಶು ದುಶ್ಯಕನವನ್ನು ಸೂಚಿಸುವಂತೆ ಚೀರಿದವು ಜನಕ್ಕೆ ಕಣ್ಣು ಅದುರಿತು ಕುದುರೆಗಳು ಅಳುವಂತೆ ಕೆನೆದವು ಗಾಳಿ ಬಿಸಿ ಬಿರುಸಾಗಿ ಬೀಸಿತು ಭೂಮಿ ನಡುಗಿತು ಅಸಂಖ್ಯಾತ ಫಲಭರಿತ ಮರಗಳು ಬಿದ್ದವು ಕಪ್ಪು ಮೋಡ ಸೂರ್ಯನನ್ನು ರಾಹುವಿನಂತೆ ಕವಿಯಿತು ಕಗ್ಗತ್ತಲೆಯ ಕಾಡಿಗೆಯನ್ನು ಮೆತ್ತಿದಂತೆ ನಾಲ್ಕು ದಿಕ್ಕುಗಳಲ್ಲಿಯೂ ಅಗೋಚರವಾದವು ಕಪ್ಪು ಧೂಳು ಎಲ್ಲೆಡೆ ಹರಡಿ ಸಿಡಿಲು ಮಿಂಚುಗಳು ಆರ್ಭಟಿಸಿದವು ಸಮ್ಮೋಹನ ಭಸ್ಮವನ್ನು ಎರಚಿದರೋ ಎನ್ನುವಂತೆ ಸೇನೆಯು ಮರೆತಿರಲು ಹೆದರಿದ್ದ ದಶರಥನಿಗೆ ಒಂದು ಅದ್ಭುತ ದೃಶ್ಯವು ಕಾಣಿಸಿತು ನೋಡಿ ನೋಡಿದವರಿಗೆ ಜೀವ ಗದಗಿಸಿರುವಂತೆ ಕತ್ತಲೆಯೇ ದೇಹವನ್ನು ಧರಿಸಿ ಬಂದಂತೆ ಭೃಗುವಂಶದ ಜಮದಗ್ನಿಯ ಮಗ ಪರಶುರಾಮನ ಭೈರವ ಮೂರ್ತಿ ಕಾಣಿಸಿತು ಪ್ರಳಯಾಗ್ನಿಯಲ್ಲಿ ಮುಳುಗಿ ಪಳಗಿದ ಕೃಷ್ಣ ಸರ್ಪದಲ್ಲಿ ಸಮೂಹಗಳು ಜೋತು ಬಿದ್ದಂತೆ ಜಟ್ಟೆಗಳು ಇಳಿಬಿದ್ದವು ಹೆಗಲಿನಲ್ಲಿ ಕೆಂಪಾದ ಕೊಡಲಿ ಭಯಂಕರವಾಗಿ ಕಾಣಿಸಿತು ಕೈಗಳಲ್ಲಿ ವಿಷ್ಣು ಕೋದಂಡದ ಬಾಣಗಳು ಕಣ್ಣಿಗೆ ಚುಚ್ಚುವಂತೆ ಮಿಂಚಿದವು ಸಮಸ್ತ ಸೈನ್ಯವು ಹೆದರಿರಲು ತನಗೆ ಬಳುವಳಿಯಾಗಿ ಬಂದಿದ್ದ ರಥದಿಂದ ಇಳಿದು ಶರತ್ಕಾಲದ ಸುಪ್ರಸನ್ನತೆಯಿಂದ ಶ್ರೀರಾಮನೊಬ್ಬನೇ ಕೊಡಲಿ ಹಿಡಿದಿದ್ದ ಉಗ್ರ ಸನ್ಯಾಸಿಯ ಎದುರಿಗೆ ಬಂದನು ಕೂಡಲೇ ಬಿರುಗಾಳಿಯು ನಿಂತಿತು ಕಾರ್ಮೋಡ ಹರಿಯಿತು ಪರಶುರಾಮನ ಮುಖದಲ್ಲಿ ಬಾಲ್ಯ ಸರಳ ಶಾಂತಿ ಸೌಂದರ್ಯಗಳಿಗೆ ಸೋಲದವರು ಯಾರು ಎನ್ನುವಂತೆ ಮುಗುಳುನಗಿ ಅರಳಿತು ಲೋಕವು ಯಾವಾಗಲೂ ನಿನ್ನಿಂದ ನಿಷ್ಕಟಂಕವಾಗಿರಲಿ ಎಂದು ಹರಸಿ ರಾಮನಿಗೆ ಪರಶುರಾಮನು ವಿಷ್ಣು ಚಾಪವನ್ನು ಕೊಟ್ಟನು ಸುಡಲೆಂದು ಬಂದ ಕಿಡಿಯು ಹಿಡಿಯುತ್ತಲೇ ಮಾಣಿಕ್ಯವಾಗಿ ಬಡತನವೂ ದೂರವಾಗುವಂತೆ ಆ ಪರಶುರಾಮನು ಹೊರಟು ಹೋದನು ದಶರಥನು ಸಂತೋಷದಿಂದ ಕಣ್ಣೀರು ಸುರಿಸುತ್ತಾ ಹಿರಿಯ ಮಗ ರಾಮನನ್ನು ಅಪ್ಪಿಕೊಂಡು ಶಿರವನ್ನು ಆಘ್ರಣಿಸಿದನು ಪಯಣವು ಸಾಕೇತ ನಗರಕ್ಕೆ ಮುಂದುವರಿಯಿತು ಪನ್ನೀರಿನ ಸಿಂಪಡಿಯಿಂದ ತಂಪಾಗಿದ್ದ ಸುವಾಸಿತ ಹೂವು ತೋರಣಗಳಿಂದಲೂ ಹಸಿರು ತೋರಣಗಳಿಂದಲೂ ಶೃಂಗರಿಸಲ್ಪಟ್ಟಿದ್ದ ಬೀದಿಗಳ ಇಕ್ಕೆಡೆಗಳಲ್ಲಿ ಕಿಕ್ಕರಿ ಕಿಕ್ಕರಿದಿದ್ದ ಜನರುಗಳಿಂದಲೂ ಮಂಗಳ ವಾದ್ಯಗಳಿಂದಲೂ ಸುಶ್ರಾವ್ಯವಾದ ಸ್ವಾಗತ ಸಂಗೀತಗಳಿಂದಲೂ ಚಂದ್ರೋದಯ ಕಾಲದಲ್ಲಿ ಸಮುದ್ರವು ನದಿಯನ್ನು ಅಪ್ಪುವಂತೆ ವಧುವರರನ್ನು ಎದುರುಗೊಂಡಿತು ಇಲ್ಲಿಗೆ ಅಯೋಧ್ಯ ಸಂಪುಟದ ತಪಸ್ವಿನಿ ಸಂಚಿಕೆ ಮುಗಿಯಿತು ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಸಂಚಿಕೆಯಲ್ಲಿ ಸಿಗೋಣ ನಮಸ್ಕಾರ